ಅಂಶ ತಿಳಿದ ಕೂಡಲೇ ಆ ಕೋಗಿಲೆ ಮರಿನ ಗೂಡಿನಿಂದ ಹೊರಗಡೆ ಹಾಕುತ್ತೆ. ಅಂತೆಯೇ ಆ ಚಂದ್ರನೆಂಬ ಕಾಗೆ ಕೋಗಿಲೆಯಂತಿರುವ ನಿನ್ನ ಶೀಲವನ್ನು ದುಷ್ಟತನದ ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ಹೊರ ಹಾಕುವುದಷ್ಟರಲ್ಲಿ ನೀವೇ ಅಲ್ಲಿಂದ ಹೊರ ಹಾರುವುದು ಉತ್ತಮವಲ್ಲವೇ? ಹಾಗೇನಿಲ್ಲ ನಾಗರಾಜ್, ಏನ್ ಹೇಳ್ತಾ ಇದ್ದೀರಾ? ನನ್ನ ಚಂದ್ರ ಕಾಗೆ ಅಂತವನೇ? ಇಲ್ಲ ಇಲ್ಲ, ನನ್ನ ಚಂದ್ರು ಕೋಗಿಲೆ ಅಂತವನು. ಕೋಗಿಲೆ ಅಂತೆ ಪ್ರೇಮದ ಗೀತೆ ಹಾಡುವುದಕ್ಕಾಗಿ ಅವನ ಪ್ರೀತಿಯ ಗೂಡು ಸೇರಿದ್ದು ನಾಗರಾಜ್, ಪ್ರೀತಿಯ ಗೂಡು ಸೇರಿದ್ದು. ಮಂಜುಳಾ, ನೀನೆಷ್ಟೇ ವಿದ್ಯೆ ಕಲಿತರು ಬುದ್ಧಿ ಇಲ್ಲ ನೋಡಿ ನನಗೆ. ಚಂದ್ರು ಹೊರ ನೋಡುವುದಕ್ಕೆ ಕೋಗಿಲೆಯ ತರ ಇರಬಹುದು, ಆದರೆ ಅವನ ಕೆಟ್ಟ ಗುಣ ಕಾಗೆಯ ಸ್ವರದಷ್ಟೇ ವಿಕಾರ. ನಾನೇ ನನ್ನ ಕಣ್ಣಾರೆ ಅವನ ಕೆಟ್ಟ ಕೃತ್ಯಗಳನ್ನು ಎಷ್ಟೋ ಬಾರಿ ಕಂಡಿದ್ದೇನೆ. ನನ್ನ ಚಂದ್ರು ಹಾಲಿನಷ್ಟೇ ಪರಿಶುದ್ಧ ನಾಗರಾಜ್, ಹಾಲಿನಷ್ಟೇ ಪರಿಶುದ್ಧ. ಬೆಳ್ಳಗಿದ್ದದ್ದನ್ನೆಲ್ಲ ಹಾಲೆಂದು ನಂಬಿದರೆ ಬೆಳಗಾಗುವಷ್ಟರಲ್ಲಿ ಈ ನಿನ್ನ ಸೌಂದರ್ಯದ ಸಿರಿ ಸೋಸದಾಯಿತು. ಎಚ್ಚರಿಕೆ. ಬಂಗಾರದಲ್ಲಿ ಕಸರುಂಟೆ, ಬಡತನದಲ್ಲಿ ಮೋಸ ಉಂಟೆ. ಮೋಸ ಮೋಸ ವಂಚನೆ ಎಂಬುದು ಶ್ರೀಮಂತರ ಗುತ್ತಿಗೆಯೇನಲ್ಲ. ನೋಡಿ ಮಂಜುಳ, ನಾನೇನು ಇದ್ದದ್ದನ್ನೇಳಿ ಸಕಾಲದಲ್ಲಿ ಎಚ್ಚರಿಸಿರುವೆ. ಬೇಕಾದರೆ ನಿಮಗೆ ಸಾಕ್ಷಿಗಳನ್ನು ಕೂಡ ಒದಗಿಸುವೆ. ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನನ್ನ ಚಂದ್ರು, ನನ್ನ ಚಂದ್ರು ಚಂದಿರನಷ್ಟೇ ನಿರ್ಮಲ, ಚಂದಿರನಷ್ಟೇ ನಿರ್ಮಲ. ಆ ನಿರ್ಮಲವಾದ ಚಂದ್ರನನ್ನು ಕಪ್ಪು ಕಲೆಗಳು ಇವೆ ಎಂಬುವುದನ್ನು ನೀನು ಅರಿಯಲಾರೆಯ ಮಂಜುಳ. ಏನೇ ಆಗಲಿ ನಾಗರಾಜ್, ನಾನು ಈ ವಿಚಾರ ನಂಬಲಾರೆ, ನಾನು ಈ ವಿಚಾರ ನಂಬೋದಿಲ್ಲ. ನೀವು ನಂಬದಿದ್ದರೆ ನನಗಾಗುವ ನಷ್ಟವೂ ಇಲ್ಲ, ನಂಬಿದರೆ ನನಗಾಗುವ ಲಾಭವೂ ಇಲ್ಲ. ಏನೋ ಮುಕ್ತವಾದ ವಿದ್ಯಾವಂತೆ ಒಬ್ಬಳು ಮೋಸ ಹೋಗಬಾರದೆಂದು ಇಂಥ ವಿಷಯವನ್ನು ತಿಳಿಸಿದೆ. ಇದರ ಮೇಲೆ ನಿಮ್ಮಿಷ್ಟ. ಚಂದ್ರು, ದಯವಿಟ್ಟು ನನಗೆ ಕ್ಷಮಿಸಿ, ನನಗೆ ತಲೆ ಬಿಸಿ ಆಗ್ತಾ ಇದೆ. ನಾನಿನ್ನು ಮನೆಗೆ ಹೊರಡ್ತೀನಿ, ನೀವು ಮನೆಗೆ ಬರ್ತೀರಾ? ಬರಲಾಗುವುದಿಲ್ಲ. ನಾ ಇನ್ನು ಬೇಟೆಯಾಡುವುದೇ ಮುಗುದಿಲ್ಲ. ಯಾಕೆ? ನಿಮ್ಗಿನ್ನೂ ಬೇಟೆ ಸಿಕ್ಕಿಲ್ವೇನು? ಸಿಗುವುದರಲ್ಲಿತ್ತು, ಅಕಸ್ಮಾತ್ ಕೈ ತಪ್ಪಿ ಹೋಯಿತು. ಯಾಕೆ? ಹೇಗೆ? ಇಂದು ಇಲ್ಲಿಯ ಸಮೀಪದಲ್ಲಿ ಸುಂದರವಾದ ಜಿಂಕೆಯೊಂದನ್ನು ಕಂಡೆ. ಜಿಂಕೆಯನ್ನು ಕಂಡು ಕೋವಿಯನ್ನು ಕೈಗೆತ್ತಿಕೊಂಡು ಗುರಿ ಇಟ್ಟು ಗುಂಡಾಡಿಸುವ ಜಿಂಕೆ ಮುರುಕ ಬಾಣಕ್ಕೆ ಸಿಕ್ಕಿತು. ಅವನಿಂದ ಬಿಡಿಸಿಕೊಂಡು ಉಪಚರಿಸಿ ಹಾಕಿದ್ದೇನೆ. ನೋಡೋಣ, ಬದುಕಿದರೆ ಅದರೊಡನೆ ಚೆಲ್ಲಾಟ, ಸತ್ತರೆ ಅದರ ದೇಹ ಮಾರಾಟ. ಆ ಬೇಟೆಯನ್ನ ನೀವು ಉಪಚರಿಸಿ, ನಾನಿನ್ನು ಹೊರಡ್ತೇನೆ.
ಉಪಚರಿಸಬೇಕಂತೆ. ನನ್ನ ನುಡಿಗಳಿಗೆ ಈ ಹೆಣ್ಣು ಚಿಂತೆ ಯಾವ ಕ್ಷಣದಲ್ಲಿ ಚಂದ್ರುವೆ ಪಡಿಸುತ್ತ ಪ್ರೇಮವನ ಸಂದೇಶಿಸಿತು. ಆಗಲೇ ಈ ಹೆಣ್ಣು ನನ್ನ ಮರಳು ಮಾತಿನಿಂದ ಉಪಚಾರ ಪಟ್ಟಂತೆ. ಇಷ್ಟನ್ನು ತಿಳಿಯದ ಈ ಶಕ್ತಿಯ ಸಹೋದರಿ ನಿಜವಾಗಿಯೂ ಸೌಂದರ್ಯದ ಸಿರಿ. ಇವಳನ್ನು ಕಂಡೊಡನೆ ನನ್ನೆದೆಯ ಕಾಮದ ಬಿಡಿನಾಗರ ಎಡೆಯಪ್ಪಿದಲಾಡುತ್ತಲೇ ಇದೆ. ನಾನು ಮನಸ್ಸು ಮಾಡಿದರೆ ಇಂದ್ರನ ಅಮರವತಿಯ ಅರಗಿಣಿಯರಾದ ರಂಬೆ, ಊರ್ವಶಿ, ಮೇನಿಕೆಯರೆ ಬಂದು ನಾಟ್ಯವಾಡುವಾಗ ಇನ್ನು ಈ ಆಫ್ಟರ್ ಮತಿ ಇಲ್ಲದ ಹೆಣ್ಣು ನನ್ನ ಕೋವಿಯ ಬಳಿಗೆ ತಿರುಗಲಾರದೆ